ಸುರಸುಂದರ ಏನಕ್ಕೆ ಅನ್ನುವಂಥದ್ದು ಹೇಳಿದ್ದೀರಾ, ಆಲ್ರೆಡಿ ಪರಿಚಯ ಮಾಡ್ಕೊಂಡಿದ್ರ. ಸ್ವಯಂ ಘೋಷಿತ ಸುರಸುಂದರ ಅವಿನಾಶ್ ಅನ್ನುವಂಥದ್ದು ಇದು. ಇದು ಮುಂಚೆ ನೀವು ಎಫ್ ಬಿ ನಲ್ಲಿ ಪೋಸ್ಟ್ ಕೂಡ ಹಾಕಿದ್ರಿ ಯಾಕೆ ಅನ್ನುವಂಥದ್ದು. ಆದ್ರೆ ಇವಾಗ ಓದೋರು ತುಂಬಾ ಅಷ್ಟು ಪೇಷನ್ಸ್ ಇರೋದಿಲ್ಲ, ರೀಲ್ಸ್ ಬೇಕಾದ್ರೂ ನೋಡ್ಬಿಡ್ತಾರೆ, ಅಷ್ಟು ಪೇಷನ್ಸ್ ಇರೋದಿಲ್ಲ. ನಿಮಗ್ ನೀವೇ ಯಾಕೆ ಸುರಸುಂದರ ಅನ್ನಿಸ್ತು? ಸಿ, ಏನು ಗೊತ್ತಾ, ಅದೇ ನಾನು ಹೇಳಿದ್ದೀನಿ ತುಂಬಾ ಕಡೆ, ನಾನು ಎಫ್ ಬಿ ಅಥವಾ ಇನ್ಸ್ಟಾ ಯಾರಾದರೂ ಓಪನ್ ಮಾಡಿದ್ರು ಅದನ್ನು ದಾಟ್ಕೊಂಡೇ ಹೊರಗಡೆ ಬರಬೇಕು, ಅದನ್ನು ದಾಟ್ಕೊಂಡು ಮುಂದೆ ಬರಬೇಕು. ಯಾಕಂದರೆ ಪೋಸ್ಟ್ ಪಿನ್ ಮಾಡಿ ಇಟ್ಟಿದ್ದೀನಿ ಸುರಸುಂದರ ಯಾಕೆ ಅಂತ. ಯಾಕೆಂದ್ರೆ ನಾನು ದಿಸಕ್ಕೆ 10 ಜನ ಕೇಳ್ತಾ ಇರ್ತಾರೆ ಇನ್ಬಾಕ್ಸ್ಗೆ ಬಂದಂಗೆ. ಸ್ಟಾರ್ಟಿಂಗ್ ಅದೇ ಆಗ್ತಾ ಇತ್ತು, ನನಗೆ ಹೇಳೋ ತಾಳ್ಮೆ ಅಂತೂ ಹೋಗ್ತಾ ಇತ್ತು. ನನ್ನ ಇನ್ನೂ ಚೆನ್ನಾಗಿರೋ ಫೋಟೋ ವೀಡಿಯೋಸ್ ಎಲ್ಲ ಇದೆ ಅಪ್ಪು ಸರ್ದು, ಅದನ್ನೆಲ್ಲ ಪಿನ್ ಮಾಡಿದ್ರೆ ಇದನ್ನು ಮಾಡಿದ್ದೀನಿ ನಾನು, ಇದು ಡೈಲಿ 10 ಜನ ಕೇಳ್ತಾರಲ್ವಾ ಅಂತ. ಸೊ ಹಾಗಾಗಿ ಹೇಳಿದ್ದೀನಿ ಯಾಕೆ ಅಂತ. ನನಗೂ ಒಂದೊಂದ್ಸಲ ಅನಿಸುತ್ತೆ, ಇವಾಗ ನಿಜವಾಗ್ಲೂ ನನ್ನ ಸುತ್ತಮುತ್ತ ಇರೋರಿಗೆ ಸುರಸುಂದರ ಅಂದ್ರೆ ನೆಗೆಟಿವ್ ಇಂಪ್ರೆಷನ್ ಇಲ್ಲ. ಯಾಕಂದ್ರೆ ಕಾರಣ ಕೊಟ್ಟಿದ್ದೀನಿ, ಜಸ್ಟ್ ಒಂದು ಹೆಸರು ಅಷ್ಟೇ ಅದು. ನಾನು ಹೇಳ್ಕೊತಾ ಇದ್ದೀನಿ ನಾನು ಚೆನ್ನಾಗಿಲ್ಲ, ಚೆನ್ನಾಗಿದ್ರು ಚೆನ್ನಾಗಿದ್ದೀನಿ ಅನ್ನೋ ಕಾರಣಕ್ಕೆ ಅದು ಇಟ್ಕೊಂಡಿದ್ದಲ್ಲ. ಸೊ ಬೇರೆ ಕಾರಣಕ್ಕೆ ಹೆಸರು ಬಂದಿದೆ. ಈ ಹೊಸದಾಗಿ ನನ್ನ ಬಗ್ಗೆ ಗೊತ್ತಿಲ್ಲದೆ ಸುರಸುಂದರ ಅಂದ ತಕ್ಷಣ ಆಬ್ವಿಯಸ್ಲಿ ಅವ್ರ ತಲೆಗೆ ಬರುತ್ತೆ, ದೊಡ್ಡಿದಾ ದೊಡ್ಡ ಸುರಸುಂದರನ ಈ ತರ ಅಂತ. ಬಟ್ ಗೊತ್ತಿರೋರ್ಗೆ ಇಲ್ಲ ನಾವು ನೋಡಿದೀವಲ್ಲ ಅನ್ಸುತ್ತೆ. ಅಂಡ್ ನನ್ಗೆ ತುಂಬಾ ಸಲ ಅನ್ಸಿದೆ ರೀಸೆಂಟ್ ಆಗಿ, ಈಗಲೂ ಒಂದೊಂದ್ಸಲ ಅನ್ಸುತ್ತೆ ಹೆಸರು ಚೇಂಜ್ ಮಾಡ್ಬಿಡೋಣ ಅಂತ. ಜನ ನನ್ನ ಆಲ್ರೆಡಿ ಗುರ್ಸೋದಕ್ಕೆ ಶುರು ಮಾಡಿರೋದೇ ಸುರಸುಂದರ ಅಂತ. ಟೂ ಲೇಟ್ ಅಲ್ವಾ ಇದು? ಸ್ಟಾರ್ಟಿಂಗೇ ಅದನ್ನ ನಾನು ಡಿಸೈಡ್ ಮಾಡ್ಬೇಕಾಗಿತ್ತು. ಈಗ ಒಂದೊಂದ್ಸಲ ಅನ್ಸುತ್ತೆ ಸುರಸುಂದರ ತೆಗೆದ್ಬಿಡೋಣ ಬೇಡ ಅಂತ. ಬಟ್ ಆಲ್ರೆಡಿ ಗುರ್ಸೋದಕ್ಕೆ ಆ ಹೆಸರಿಂದ ಶುರು ಮಾಡಿದ್ದಾರೆ, ಹೇಗೆ ಚೇಂಜ್ ಮಾಡ್ಕೊಳ್ಳೋದಕ್ಕಾಗುತ್ತೆ? ಸೊ ಹಾಗಾಗಿ ನನ್ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಸುರಸುಂದರ ಅನ್ನೋದು ಯಾಕೆ ರೀಸನ್ ಅಂತ ತಿಳ್ಕೊಂಡ್ರೆ ಅವ್ರು ಹೇಟ್ ಮಾಡಲ್ಲ. ಫಸ್ಟ್ ಇಂಪ್ರೆಷನ್ ಯಾರೋ ರೋಡಲ್ಲಿ ಹೋಗೋ ವ್ಯಕ್ತಿಗೆ ಇವ್ನು ಸುರಸುಂದರ ಅಂದ್ರೆ ಡಕೋಟ ಎಕ್ಸ್ಪ್ರೆಸ್ ಡೈಲಾಗ್ ಇದೆಯಲ್ಲ, ಅವಳ ಕೋತ್ ನನ್ನ ಮಗನ್ ಇದ್ದಂಗೆ ಅವನೇ ಇವನ್ ಸುರಸುಂದರನ ಅಂತ ಆ ತರ ಅನ್ಕೊಬಹುದು. ಬಟ್ ತಿಳ್ಕೊಂಡ್ರೆ ಆ ತರದೆಲ್ಲ ಏನ್ ತೊಂದರೆ ಇಲ್ಲ, ಅವರು ಖುಷಿ ಆಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರೋದ್ರಿಂದ ಈ ಪ್ರಶ್ನೆ ನಿಮ್ಗೆ, ಯಾರನ್ನ ಹೆಚ್ಚಾಗಿ ಫಾಲೋ ಮಾಡ್ತೀರಾ, ಇವ್ರನ್ನ ಇಷ್ಟಪಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಇವ್ರನ್ನ ಫಾಲೋ ಮಾಡ್ತೀನಿ, ಅವರು ಮಾಡ್ತಿರುವಂತ ಕಾಂಟೆಂಟ್ಸ್ ತುಂಬಾ ಚೆನ್ನಾಗಿದೆ ಅನ್ನುವಂಥದ್ದು? ಇಲ್ಲ, ನಾನು ಆ ಥರ ಬರವಣಿಗೆ ಆಗಿರೋದ್ರಿಂದ ಯಾರನ್ನೂ ಫಾಲೋ ಮಾಡ್ತಾ ಇಲ್ಲ. ಫಾಲೋ ಮಾಡಿದ್ರೆ ಅದು ರಿಪೀಟ್ ಆಗಿಬಿಡುತ್ತೆ, ಏ ನೀನು ಅವ್ರ ಥರ ಬರೀತೀಯಾ ಇವ್ರ ಥರ ಬರೀತೀಯಾ ಅಂತಾರೆ. ಸೊ ನಂಗೆ ನನ್ನ ಥರ ಬರೆಯೋದೇ ಇಷ್ಟ ಅಲ್ವಾ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರನ್ನ ವ್ಯಕ್ತಿಗಳನ್ನ ಫಾಲೋ ಮಾಡ್ತೀರಾ ಅನ್ನೋದಕ್ಕಿಂತ ಸಿನಿಮಾ, ರಾಜಕೀಯ, ಕ್ರೀಡೆ ಇದ್ರ ಕಡೆ ಜಾಸ್ತಿ ಆಸಕ್ತಿ. ಇವಾಗ ನಾನು ಜಾಸ್ತಿ ಬರೆಯೋದೇ ಅದು, ನಾನೇನೋ ಪಂಚ್ ಬರೀಬೇಕು ಅಂತ ಇಲ್ಲಾಜಿಕಲ್ ಹಂಗೆ ಬರೆಯಲ್ಲ. ಏನು ನಡೀತಾ ಇದೆ, ಐ ಪಿ ಎಲ್ ನಡೀತಾ ಇದೆಯಾ, ಐ ಪಿ ಎಲ್ ಬಗ್ಗೆ ಬರೀತೀನಿ. ಏನೋ ಒಂದು ರಾಜಕೀಯದಲ್ಲಿ ಕಾಂಟ್ರವರ್ಸಿ ಆಗಿದೆಯಾ ಅದ್ರ ಬಗ್ಗೆ ಬರೀತೀನಿ. ಅಥವಾ ಸಿನಿಮಾ ಏನ್ ನಡೀತಾ ಇದೆ, ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅದನ್ನ ವಿಮರ್ಶೆ ಮಾಡೋದಿರ್ಬೋದು. ವಿಮರ್ಶೆ ಅಂದ್ರೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತಲ್ಲ, ನನ್ನ ಅಭಿಪ್ರಾಯ ಹೇಳೋದು. ಸೊ ಕರೆಂಟ್ ಅಫೇರ್ಸ್ನ ನಾನು ಜಾಸ್ತಿ ಫಾಲೋ ಮಾಡ್ತೀನಿ ವ್ಯಕ್ತಿಗಳು ಅನ್ನೋದಕ್ಕಿಂತ ಸಿನಿಮಾ, ರಾಜಕೀಯ, ಕ್ರೀಡೆ ಇದ್ರ ಕಡೆ ಜಾಸ್ತಿ ಆಸಕ್ತಿ. ಸಿನಿಮಾ ಒಲವು ಹೆಚ್ಚಾಗಿದೆ ನಿಮಗೆ, ಆದ್ರೂ ಈ ರೀಲ್ಸ್ ಅನ್ನುವಂಥದ್ದು ಏನು ಮಾಡಿಲ್ಲ ನೀವು, ಯಾಕೆ? ಸಿ, ನನ್ನ ರೀಲ್ಸ್ ಮಾಡೋರು ವಿರೋಧಿ ಅಲ್ಲ, ಮಾಡಬಾರ್ದು ಅಂತಲ್ಲ, ಅದು ಒನ್ ಆಫ್ ದ ಪ್ಲಾಟ್ಫಾರ್ಮ್. ರೀಲ್ಸ್ ಇಂದ ತುಂಬಾ ಜನರು ಬದುಕು ಕಟ್ಕೊಂಡಿದ್ದಾರೆ, ತುಂಬಾ ದೊಡ್ಡ ಸೆಲೆಬ್ರಿಟಿಗಳಾಗಿದ್ದಾರೆ. ನನಗೆ ಏನ್ ಫೀಲು, ನನ್ನ ಅನಿಸಿಕೆ ಏನಂದ್ರೆ ಅದು ನನ್ನ ಫುಡ್ ಅಲ್ಲ, ನನ್ಗೆ ಬರವಣಿಗೆ ಕಂಫರ್ಟಬಲ್. ನಾನು ಎಲ್ಲಿ ಏನ್ ಇನ್ಸಿಡೆಂಟ್ ಆಗ್ತಾ ಇರುತ್ತೋ ಫೋನ್ ತಗೊಂತೀನಿ, ಏನ್ ಅನ್ಸುತ್ತೋ ಬರಿತೀನಿ. ಅದು ಅದ್ರ ಯೋಗ್ಯತೆ ಏನಿದೆಯೋ ಆ ಪೋಸ್ಟ್ ಅಷ್ಟರ ಮಟ್ಟಿಗೆ ರೀಚ್ ಆಗುತ್ತೆ. ಕೆಲವೊಂದು ತುಂಬ ಚೆನ್ನಾಗಿ ವೈರಲ್ ಆಗುತ್ತೆ, ಕೆಲವೊಂದು ಟ್ರಾಲ್ ಪೇಜಸ್ ಅಲ್ಲಿ ಬರುತ್ತೆ, ಕೆಲವೊಂದು ರೀಚ್ ಆಗಲ್ಲ. ಸೊ ಹಂಗೆ ನನ್ನ ಫುಡ್ ನನ್ಗೆ ಬರೆಯೋದ್ರಲ್ಲಿ ಕಂಫರ್ಟ್ ಇದೆ, ನಾನು ಬರಿತೀನಿ. ನನ್ಗೆ ಯಾವತ್ತೂ ಅನಿಸಿಲ್ಲ, ನೀವು ನನ್ನ ಪ್ರೊಫೈಲ್ ನೋಡಿದ್ರು ಅಷ್ಟೇ, ಎರಡೋ ಮೂರೋ ಸಿಗುತ್ತೆ. ಅದನ್ನು ನಾನು ವಾಲಂಟಿಯರ್ ಮಾಡಿರೋದಲ್ಲ, ಟೀಮ್ ಸೇರ್ಕೊಂಡೆ ಬನ್ನಿ ಎಲ್ಲರೂ ಮಾಡೋಣ ಅಂತ ಟೀಮ್ ಫೋರ್ಸ್ ಮಾಡಿದಾಗ ಟೀಮ್ ಖುಷಿಗೋಸ್ಕರ ಮಾಡಿದ್ದೀನಿ. ಅದು ಬಿಟ್ಟರೆ ರೀಲ್ಸ್ ನನ್ನ ಫುಡ್ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಗೊತ್ತು ನನಗೆ, ಬರವಣಿಗೆ ಕಂಪೇರ್ ಮಾಡಿದ್ರೆ ರೀಲ್ಸ್ ಜಾಸ್ತಿ ಬೂಸ್ಟ್ ಆಗುತ್ತೆ. ಇನ್ಸ್ಟಾಗ್ರಾಮವರು ಒಂದು ಸ್ವಲ್ಪ ಚೆನ್ನಾಗಿದ್ರೆ ಬೂಮ್ ಅಂತ ಕೊಡ್ತಾರೆ, ಬರವಣಿಗೆಗೆ ಅದಿಲ್ಲ. ತುಂಬ ಜನ ಮಾತಾಡ್ಕೊಂಬಂದಿದ್ದಾರೆ ಇಂಡಸ್ಟ್ರಿಯಲ್ಲಿ, ನಮ್ಮ ರಕ್ಷಿತ್ ಶೆಟ್ರಿ ಇರಬಹುದು, ಬರವಣಿಗೆಗೆ ಆಗ್ತಾ ಇರೋ ಮೋಸದ ಬಗ್ಗೆ, ಅದಕ್ಕೆ ಸಿಗಬೇಕಾಗಿರೋ ಕ್ರೆಡಿಟ್ ಸಿಗ್ತಾ ಇಲ್ಲ, ಸಿಗಬೇಕಾಗಿರುವಂತಹ ಸಂಭಾವನೆ ಸಿಗ್ತಾ ಇಲ್ಲ ಅಂತ. ವಾಟ್ ಎವರ್, ಪರವಾಗಿಲ್ಲ, ಇಷ್ಟೆಲ್ಲ ಬೇಡಿಕೆ ಇಲ್ಲ, ಸಂಭಾವನೆ ಇಲ್ಲ, ಅಷ್ಟೆಲ್ಲ ಇಲ್ಲ ಅಂದ್ರೂ ಬರವಣಿಗೆ ಮುಖಾಂತರ ನನ್ನನ್ನು ಗುರುತಿಸ್ತಿದ್ದಾರೆ ಅಂದರೆ ನನಗೆ ಅದ್ರ ಮೇಲೆ ಖುಷಿ ಇದೆ. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.